ಗಂಡು ಕೈಯಲ್ಲಿದೆ, ಅದಕ್ಕೆ ಅದಷ್ಟು ಸೈಲೆಂಟಾಗಿ ನಿಂತಿದೆ. ಇಲ್ಲ ಅವ್ನು ಕೈ ನೋಡಿ ಟೆಂಪ್ಟ್ ಆಗ್ತಿಲ್ಲ ಇಲ್ಲಿ. ಕೈಗೆ ಏನೋ ಇಟ್ಕೊಳ್ಳೋಣ ಅದಕ್ಕೆ ಆ ಕಡೆ ಹೋಗಿ ನಿಂತ್ಕೊಳ್ಳಿ. ಏನಾಯ್ತು? ಆ ಕಡೆ ನಿಂತು ಹೋಗ್ಬೇಕಿತ್ತು. ಎರಡು ಲಾಕ್ ಇದು ಇದು ಬ್ಲಾಕ್ ಗಿರಡಿ ಬಂತು. ಇದೆಯಲ್ಲಿದೆ ತೋರಿತು. ಇಲ್ಲೊಂದು ಬಂತು. ಎಲ್ಲೆಲ್ಲೋ ತೂರ್ತಾವಲ್ಲೋ. ಇಲ್ಲ ಇಲ್ಲ ತೊಡಗಿಡ್ದವು. ಮಾಡು ಓಡಾಡ್ಸೋದಷ್ಟೇ. ಅವೇನು ಓಡಬೇಕು ಅಂತ ಹೊರ್ತಲ್ಲ, ಕೈಯಲ್ಲಿ ಅಂತ ಹೊರ್ತಷ್ಟೇ. ಬಿಡ ಅವ್ರ ಅಪ್ಪ ಕೊಡ್ತಿರ್ತಾರೆ, ಅವ್ರೇನು ದುಡ್ಡು ತಗೊಂಡಿರ್ತಾರ. ನಾನು ಹೇಳಿದ್ದೆ సెలెక్ట్ చేస్తానండి. ಬೀದಿ ನಾಯಿಗಳು ನೋಡಿ ಒಬ್ಬರಿದ್ದಿದ್ರೆ ಇಷ್ಟಿಲ್ಲ, ನಾಯಿಗಳೆಲ್ಲ ರಿಟರ್ನ್ ತಿರುಗ್ತಿತ್ತು ಕಡೆಗೆ. ಹೌದಾ? ಇವ್ನು ನಾಯಿ ಚೆನ್ನಾಗಿ ಬೆಳೆದು ಯಾವಾಗಲೂ ನೋಡೋದು. ಬಿಚ್ಚಿಬಿಟ್ಟು ತೆಗಿಯಕ್ಕಳ್ರು ಓಡಿಸ. ಕೋಆರ್ಡಿನೇಟರ್ ಸರಿಯಾಗಿ ಡೈರೆಕ್ಟಾಗಿ ಮಾಡ್ತೀವಿ. ಈ ಕಡೆ ಹೋಗ್ಬೇಕಂತ ಹೇಳಿದ್ರೆ ಚೆನ್ನಾಗಿ ಹೋಗ್ತಾರೆ. ಏನು ಮಾಡೋಣ, ನಾಯಿ ಹತ್ರ ಇಲ್ಲ ಟ್ಯಾಲೆಂಟ್, ಕೋಆರ್ಡಿನೇಟರ್ ಹತ್ರ ಇಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿ ಮ್ಯಾನ್ಪೇಟ್ ಮಾಡ್ತಿರೋದು ಒಂದು ಲಾಸ್ಟ್ ಅವನು. ಸಕ್ಕದಾಗ ಅವ್ನ ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾವನೆ, ಅದು ಆರಾಮಾಗಿ ಓದ್ಬಿಡ್ತಿದೆ.
ನಾನು ಕರೀಲಿಲ್ಲ, ಪ್ಲೀಸ್ ಬರಬೇಡ. ನಿಂಗೆ ಭಯ ಆಗುತ್ತಾ ಹೋಗ್ಬೇಕಂದ್ರೆ? ಆಬ್ವಿಯಸ್ಲಿ. ಸಕ್ಕದಾಗಿ ಹಿಂದೆ ಇರೋ ಸಕ್ಕದಾಗಿ ಓಡಿಸ್ತಾನೆ. ಇವ್ನು ಗೊತ್ತಾಯ್ತು ಬರ್ತಾನೆ ಫೀಲ್ಡ್ಗೆ ಇರೋ. ಬಿಸ್ಕಿಟ್ ಕೊಡಲ್ಲ ಒಂದು? ಅವ್ರು ತಿರುಗುತ್ತಾನೆ ಇಲ್ಲ ಇದು. ಬಿಸ್ಕಿಟ್ ಕೊಡ್ಬೇಕು. ಬ್ರೋ ಅದೇ ತಿರುಗಿದ್ದೆ ನೋಡತ್ತೆ ಕೊಡೇನಲ್ಲ. ಧೈರ್ಯ ಇರಲ್ಲ, ತುಂಬ ಪೆಟ್ ಮಾಡಿದ್ದು. ಬೀದಿನ ಏನೇ ಸಾಕು ನಾಯಿ ಸಾಕು ನಾಯಿ. ಅಲ್ಲ ನೋಡು, ಅಲ್ಲೋಡು ಬ್ಲಾಕಿ. ಹಾಂ, ಅದು ಪಿಟ್ಬುಲ್, ಅದು ಪಿಟ್ಬುಲ್ ಅನ್ಸುತ್ತೆ ಅದು. ಅಲ್ಲಿ ನೋಡು, ಈ ಕಡೆ ಕಂಟ್ರೋಲ್ ಇದೆ, ತಿರುಗುತ್ತಾನೆ ಇಲ್ಲ ಈ ಕಡೆಗೆ. ಕಚ್ಚು ಕಚ್ಚು ಹೇಳ್ತೀರ ಅವ್ರಿಗೆ. ಅಲ್ಲ ಮನೆ ಎಲ್ಲ ಬಂದು ಕಾಲೇ ಅದು ಅದೊಂದು ಕಚ್ತಾಳೆ. ಅದೇ ಅವಳ ಹತ್ರಕ್ಕೆ ಹೋಗಬೇಡ, ಕಚ್ಚುತ್ತೆ. ಕಚ್ಚುತ್ತಾರೆ. ಆಯ್ತು ಇರಮ್ಮ, ಸುಮ್ಮನೆ ಕರೀತಾಳು. ಅದು ಚೋಟು ಅದು ಓಡ್ತಿದೆ, ಎಲ್ಲೆಲ್ಲ ಓಡ್ತಿದೆ. ಅದು ರಗಡ್ ಅನ್ಸುತ್ತೆ. ಅದು ನೋಡು ಇರಿ. ಗೊತ್ತು, ಅವ್ನು ಫಸ್ಟ್ ಕನ್ಫರ್ಮ್ ಮಾಡ್ಕೊಂಬಿಟ್ಟ ಯಾವ ಕಚ್ಚಲ್ಲ ಅಂತ. ಸ್ಯಾಂಡಿ ಹತ್ತು ಕಡೆಯಿಂದ ತೆಗಿ ಮಾಡು. ಎಂಡ್ ಮಾಡಿ ಏನದು ಟ್ರೆಷರ್ ಅಂತ ಕಡೆಗೆ ಸಾಗೆ ಅಲ್ಲಿ ಮುಂದೆ ಇಡ್ಲಿ ಅದನ್ನ ಬ್ಯಾಗ್. ಸತ್ತೋದಿದೆ ಮಚ್ಚ. ಬಂತು ಮತ್ತೆ ಬಂತು. ನೋಡಿ ಇಲ್ಲಿ